ಇದೇನಿದು ಈ ದಿನ ಇಷ್ಟು ಬೇಗನೆ ಬಂದು ಈ ಪ್ರಕೃತಿಯ ಮಡಿಲಲ್ಲಿ ನಿಂತ್ಕೊಂಡು ಈ ದೇವಿ ಹತ್ರ ಅದೊಂದು ತಪಸ್ಸನ್ನು ಮಾಡ್ತಾ ನಿನ್ನ ಪ್ರಿಯತಮೆಗಾಗಿ ತಪಸ್ಸು ಮಾಡಿ ಈ ಪ್ರಕೃತಿ ದೇವಿ ದೇವತೆಯಲ್ಲಿ ಏನು ಅಂತ ಮನವಿ ಮಾಡ್ಕೊಂಡೆ? ಈ ನಮ್ಮ ಪ್ರೀತಿಯ ಸಂಗಮ ಚಿರಕಾಲ ಅಮರವಾಗಿ ಹಜರಾಮರವಾಗುವಂತೆ ಕರುಣಿಸಿ ಎಂದು ಆ ದೇವರಲ್ಲಿ ಬೇಡಿಕೊಂಡನು. ಈ ಭೂತಾಯಿಗೆ ಹೆಣ್ಣೆಂಬ ಹೆಸರಿಟ್ಟ ಆ ಮೇಘರಾಜ ಬೋರ್ಗರೆದಾಗ ಈ ಭೂಮಿಯಲ್ಲಿನ ಹಸಿರೆಂಬ ಶಶಿಯು ಶಿಶುವಾಗಿ ಬೆಳೆದು ನಿಂತಾಗ ಈ ಕಣ್ಣಲ್ಲಿ ಕಾಣುವ ವನಸರಿಯ ಬನದಲ್ಲಿ ಕೂಗುವ ಕೋಗಿಲೆಯ ಧ್ವನಿ ಕೇಳಿ ಈ ನನ್ನ ಮನಸ್ಸಿಗೆ ಮಂದಹಾಸ ಮೂಡಿತು. ಚಂದದ ಸೀರೆಯುಟ್ಟು ಮುಡಿ ತುಂಬ ಮೈಸೂರ ಮಲ್ಲಿಗೆ ಮುಡಿದು ತಾರ ಕುಪ್ಪಸ ತೊಟ್ಟು ನನ್ನ ಬಳಿ ಬಂದು ನೀನು ನಿಂತರೆ ನನ್ನನ್ನೇ ನಾನು ಮರೆಯುವ ಗೀತ, ನನ್ನನ್ನೇ ನಾನು ಮರೆತು ಬಿಡುವೆ. ಕತ್ತಲು ಕವಿದಿರುವ ಈ ನನ್ನ ಬಾಳಿನಲ್ಲಿ ಕಡಲು ತೀರದ ದೋಣಿಯಂತೆ ನನ್ನನ್ನ ದಡ ತೀರಿಸಬೇಕು ಅಂತ ನೀವು ಬಂದಿದ್ದೀರ ಅಂದಾಗ ನಿಮ್ಮಂತ ಪ್ರೀತಿಯ ಪ್ರೀತಮೆ ಬಾಳಿನಲ್ಲಿ ನಾನು ಸದಾಕಾಲ ಬೆಳಕಾಗಿ ನಿಲ್ಲುತ್ತೇನೆ ಮೋಹನ್. ಗೀತಾ, ಈ ಧರೆಯಲ್ಲಿ ನೆಲೆಸಿರುವ ನೈಜ ದೇವತೆ ನೀನು. ಸಹ್ಯಾದ್ರಿಯ ಶಿರದೊಳಗೆ, ಮಲೆನಾಡಿನ ಮಡಿಲೊಳಗೆ, ಶೃಂಗಾರದ ಗುಡಿಯೊಳಗೆ, ಭವ್ಯತೆಯ ಶಿಲೆಯೊಳಗೆ ಆ ದೇವಲೋಕದ ವೈಭವವನ್ನು ಬೆಳಗಿ ನಿಂತ ಅಂದದ ಅಪ್ಸರೆ ನೀನು. ಈ ದಂತದ ಗೊಂಬೆಯ ಮುಂದೆ ಎಲ್ಲರೂ ನನಗೆ ಶೂನ್ಯವೇ. ಅಂದ್ರೆ ನಿಮ್ಮ ಈ ದೃಷ್ಟಿಯಲ್ಲಿ ನಾನು ಅಷ್ಟೊಂದು ರೂಪವತಿಯಾಗಿ ಕಾಣ್ತಾ ಇದ್ದೀನ? ಹೌದು ನನ್ನ ಪ್ರೇಯಸಿ. ಈ ನಿನ್ನ ಕಣ್ಣಿನ ಕಪ್ಪು ನನ್ನ ಪದಗಳ ಕವನಕ್ಕೆ ಶಾಹಿ. ಈ ನನ್ನ ಕಣ್ಣಿನ ನಯನಗಳು ಅದನ್ನು ಹುಟ್ಟಿಸುವ ಮಾಯದ ಕನ್ನಡಿಯ ಪ್ರತಿಬಿಂಬ. ಈ ನಿನ್ನ ತುಸುನಗೆ ನಾನು ಕತೆ ಬರೆಯುವ ಅಕ್ಷರಗಳಿಗೆ ಮೆರಗು. ಈ ನಿನ್ನ ಕೇಶವು ಸುಗಂಧ ಭರಿತ ರೂಪರೇಖೆಯ ಸೌಂದರ್ಯ ಸಿರಿಯ ಸಿಹಿಯ ಮಂದಾರ. ಈ ನಿನ್ನ ತೊಂಡೆ ತುಟಿಯ ಮೇಲಿರುವ ಬೆವರಿನ ಹನಿ, ಅದುವೇ ನಿನಗೆ ನನ್ನ ಮೇಲಿರುವ ಪ್ರೀತಿಗೆ ಸಾಂಕೇತಿಕ ಮುತ್ತಿನ ಮಣಿಗಳು. ಈ ನಗುವಲ್ಲಿ ಮೂಡಿ ಬರುವ ಗುಳಿಕೆನ್ನೆ ನಾನೇ ನಿನ್ನ ಪ್ರೀತಿಯಲ್ಲಿ ಜಾರಿ ಬಿದ್ದ ಜಾಗದ ಸ್ಥಳ. ಈ ಮಾತಿನ ಕವನವ ಅಚ್ಚೇರಿಸಲು ಅದಕ್ಕಿಂತ ಜಾಗ ನನಗೆ ಬೇಕೆ? ಹೇ ಗೀತಾ, ಜೋಪಾನ ಕಣೆ. ಈ ಪ್ರೀತಿಯ ಹೃದಯದ ಸಂಪೂರ್ಣ ಹೊಣೆ ಈಗ ನಿನ್ನ ಕೈಯಲ್ಲಿ ಇದೆ. ಸದಾಕಾಲ ಜೋಪಾನ ಮಾಡಿ ಕಾಪಾಡುವ ಭಾರ ನಿನ್ನದು ಪ್ರಿಯತಮೆ, ನಿನ್ನದು. ಸಾಕು ಮಾಡಿ ಮೋಹನ್. ಅಲ್ಲ, ಈ ನಿಮ್ಮ ಪ್ರೇಮದ ಮಾತುಗಳಿಂದ ಪ್ರೇಮದ ಅರಮನೆಯನ್ನು ಕಟ್ಟಿ ಪ್ರೇಮಿಯಲ್ಲಿ ಮಾತನಾಡುತ್ತಾ ಮೈ ಮರೆಸಿ ಬಿಡ್ತೀರಾ ಅಂತ ಕಾಣುತ್ತೆ. ಸಾಕು ಮಾಡಿ ಮೋಹನ್. ನೀವು ನಿಮ್ಮ ಪ್ರೀತಿಯ ಮಾತುಗಳಿಂದ ಪ್ರೇಮದ ಅರಮನೆಯನ್ನ ಕಟ್ಟುತ್ತಾ ಪ್ರೇಮದ ಮಾತುಗಳಿಂದ ಪ್ರೇಮದ ಸೌರಭವನ್ನ ಹೀರುವ ಪ್ರೇಮರಾಜರು ನೀವು. ಗೀತಾ, ನನಗೆ ಒಂದು ಪುಟ್ಟ ಆಸೆ. ಮತ್ತೊಂದು ಜನ್ಮವಿದ್ದರೆ ನಿನಗಾಗಿ, ನಿನಗೋಸ್ಕರ ನಿನ್ನೊಂದಿಗೆ ಹುಟ್ಟಿ ಬರುವ ಆಸೆ. ಆ ಜನ್ಮದಲ್ಲಿ ನಾವಿಬ್ಬರು ಸದಾ ಜೊತೆಗೆ ಪ್ರೀತಿಯ ಮಾತುಗಳನ್ನು ಪರಸ್ಪರ ನಾವಿಬ್ಬರು ಹಂಚಿಕೊಂಡು ಪ್ರೀತಿಯ ಜೀವನವನ್ನು ಸುಖವಾಗಿ ಸಾಗಿಸಬೇಕು. ಇಂತಹ ಮಹತ್ತರವಾದ ಸಮಯವನ್ನು ಕಳೆದುಕೊಳ್ಳುವ ಭಯ ನಮ್ಮ ಇಬ್ಬರಲ್ಲಿ ಯಾರಿಗೂ ಇರಬಾರದು, ಬರಬಾರದು. ನಾನು ನಿನ್ನನ್ನು, ನೀನು ನನ್ನನ್ನು ಕಳೆದುಕೊಳ್ಳುವ ಭಯ ನಮ್ಮ ಇಬ್ಬರಲ್ಲಿ ಯಾರಿಗೂ ಇರಲೇಬಾರದು. ಈ ನರಮಾನವರಿಂದ ಹಿಡಿದು ಆ ಬ್ರಹ್ಮನಿಂದಲೂ ನಮ್ಮನ್ನು ದೂರ ಮಾಡಲು ಸಾಧ್ಯವೇ ಆಗಬಾರದು.
ಎಲ್ಲರನ್ನು ಮೀರಿಸುವ ಅಸಾಧ್ಯದ ಪ್ರೀತಿ ಈ ನಮ್ಮ ಪ್ರೀತಿಯಾಗಬೇಕು. ಇಲ್ಲಿ ಪ್ರೀತಿಸುವ ಪ್ರೇಮಿಗಳಿಗೆ ಈ ನಮ್ಮ ಪ್ರೀತಿಯ ಕತೆ ಒಂದು ಮಾದರಿಯ ಗ್ರಂಥವಾಗಬೇಕು ಗೀತಾ, ಒಂದು ಮಾದರಿಯ ಗ್ರಂಥವಾಗಬೇಕು. ಖಂಡಿತವಾಗಿಯೂ ಮೋಹನ್, ನೋಡು, ನಮ್ಮಿಬ್ಬರ ಪ್ರೀತಿ ಖಂಡಿತವಾಗಿಯೂ ಒಂದು ಮಾದರಿಯ ಪ್ರೀತಿಯಾಗುತ್ತದೆ. ಅಷ್ಟೇ ಅಲ್ಲ ಮೋಹನ್, ನೋಡಿ, ನಾನು ನಿಮ್ಮ ಬಾಳಿಗೆ ಸದಾ ಸ್ಫೂರ್ತಿಯಾಗಿ ಇರುತ್ತೇನೆ. ಇನ್ನು ಅದೆಷ್ಟೇ ಜನ್ಮ ಬಂದರೂ ಕೂಡ ನೀವೇ ನನ್ನ ಪ್ರೀತಿಯ ಪ್ರಿಯಕರನಾಗಿ, ನಾನೇ ನಿಮ್ಮ ಪ್ರೀತಿಯ ಪ್ರಿಯಕರಾಗಿ ಇರಬೇಕು. ಅದು ಅಲ್ಲದೆ ನೋಡಿ, ನಾನು ಆ ದೇವರಲ್ಲಿ ಕೇಳಿಕೊಳ್ಳುವುದಿಷ್ಟೇ, ನನ್ನ ಕೊನೆ ಉಸಿರಿನ ತನಕನೂ ನೀವೇ ನನ್ನ ಪ್ರೀತಿಯ ಪ್ರಿಯಕರನಾಗಿರ್ಬೇಕು. ನಿಮ್ಮ ಬಾಳಿನಲ್ಲಿ ನಾನೇ ಪ್ರೀತಿಯ ಪ್ರಿಯತಮಿಯಾಗಿರ್ಬೇಕು. ಇದು ಆ ದೇವರ ಮೇಲೆ ಆಣೆಗೂ ಸತ್ಯ ಮೋಹನ್. ನನ್ನವಳಾಗಿ ಮಾತ್ರ ನೀನು ಉಸಿರಾಡಬೇಕು ಗೀತಾ, ನನ್ನವಳಾಗಿ ಮಾತ್ರ ನೀನು ಉಸಿರಾಡಬೇಕು. ನಾನು ಕಣ್ಣು ಮುಚ್ಚಿದ ಮೇಲೆ ಮಾತ್ರ ನೀನು ಪ್ರೀತಿಯ ಉಸಿರು ತ್ಯಜಿಸಬೇಕು. ನಾನು ಹುಟ್ಟಿ ಮರ ಜನ್ಮ ಪಡೆದು ನಾನು ಹುಟ್ಟಿಯಾದ ಮೇಲೆ ಮತ್ತೆ ನೀನು ನನಗೋಸ್ಕರ ಹುಟ್ಟಿ ಉಸಿರಾಡಬೇಕು. ಏಳೇಳು ಜನ್ಮ ಜನ್ಮಕ್ಕೂ ನಾವಿಬ್ಬರು ಹೀಗೆಯೇ ಪ್ರೀತಿಸುವ ಪ್ರೇಮಿಗಳಾಗಿ ಹುಟ್ಟಬೇಕು, ಪ್ರೀತಿಸುವ ಪ್ರೇಮಿಗಳಾಗಿ ಸಾಯಬೇಕು. ಈ ನಿನ್ನ ನಲ್ಲನ ಮಾತು ಸದಾ ನೆನಪಿರಲಿ ಪ್ರಿಯೆ. ಧಾರಾಳವಾಗಿ ನನ್ನ ಪ್ರಿಯತಮ, ನೋಡಿ, ನೀವು ನನ್ನ ಬಾಳಿನಲ್ಲಿ ಸದಾಕಾಲ ಬೆಳಕಾಗಿ ಇರಬೇಕು. ಒಂದು ವೇಳೆ ಆ ಬೆಳಕೆ ಇಲ್ಲದೆ ಹೋದ್ರೆ ನಾವು ಜೀವನ ಮಾಡಲು ಸಾಧ್ಯನಾ ಪ್ರಿಯತಮ? ಪ್ರಿಯೆ, ಆ ಜೋಗದ ಸಿರಿಯ ಕೇಶರಾಶಿಯ ಗಮವನ್ನು ಹೊತ್ತು ನಿಂತಿರುವ ಶೃಂಗಾರದ ಕಾವ್ಯ ನೀನು. ಸಿಹಿ ತುಂಬಿದ ಸೌಂದರ್ಯ ಒಂದೇ ರಂಗು ರಂಗೇರಿದ ಬೆಳದಿಂಗಳ ಬಾಳೆ ನೀನು. ಆ ಹುಣ್ಣಿಮೆಯ ಮಗದ ಚಂದ್ರ ಕಲೆಯ ಚಂದ್ರ ಸುಂದರಿ ನೀನು. ಬತ್ತಿಸ ಕಳೆಯುಲ್ಲ ಅಂದದ ಅಪೂರ್ವದ ಹರಗಿಣಿ ನೀನು. ಈ ನಿನ್ನ ಸೌಂದರ್ಯ ಮುಂದೆ ಎಲ್ಲರೂ ಶೂನ್ಯವೇ ಪ್ರಿಯೆ. ಓ ನನ್ನ ಪ್ರಿಯತಮ, ನೋಡಿ, ನೀವು ನನ್ನ ಬಾಳಿನಲ್ಲಿ ತಂಗಾಳಿ ಅಂತ ಬಂದಿದ್ದೀರಾ. ಏನು, ನಾನು ನಿಮ್ಮ ಬಾಳಿನಲ್ಲಿ ಬೆಳಗಿನಗಳು ತುಂಬಿರುವ ಆ ಚಂದಿರನಂತೆ ಆ ನೆನಪಿನ ಅಂಗಳದಲ್ಲಿ ಸದಾ ನಾನು ನಿಮ್ಮ ಜೊತೆಯಾಗೇ ಇರುತ್ತೇನೆ ಪ್ರಿಯತಮ. ನನ್ನ ಪ್ರಿಯೆ, ರಾಗರಾಣಿಯಾದ ಕೋಗಿಲೆಯ ಹಾಡು ಕಿವಿಗಳಿಗೆ ಕೇಳಲು ಇಂಪು, ಮಾವಿನ ಹಸಿರು ತೋರಣ ಕಣ್ಣುಗಳಿಗೆ ನೋಡಲು ತಂಪು. ಈ ನನ್ನ ಪ್ರಿಯತಮೆ ನನ್ನ ಹೃದಯಕ್ಕೆ ಹತ್ತಿರವಾದರೆ ಸಂಪು. ಈ ನಿನ್ನ ಸೌಂದರ್ಯ ರೂಪಕ್ಕೆ ಇಂದು ಮನಸೋತೆ ನಾನು. ಪ್ರಿಯತಮ, ನೀವು ಹೇಳುತ್ತಿರುವ ಮಾತು 100ಕ್ಕೆ 100ರಷ್ಟು ಸತ್ಯ. ನಿಮ್ಮ ಈ ಮಾತಿನ ತಂಗಾಳಿಯಂತೆ ನಾನು ನಿಮ್ಮ ಬಾಳಿನಲ್ಲಿ ಆ ಹುಣ್ಣಿಮೆ ತುಂಬಿದ ಚಂದ್ರಮನಂತೆ ನೆನಪಿನ ಅಂಗಳದಲ್ಲಿ ನಾವಿಬ್ಬರು ಸದಾ ಜೊತೆಯಾಗಿಯೇ ಬಾಳೋಣ ನನ್ನ ಪ್ರಿಯ. ಬಾಳೋಣ ಪ್ರಿಯೆ. ನನಗೆ ಒಬ್ಬ ಅವರ ಹುಟ್ಟಿದ ತಮ್ಮ ಇದ್ದಾನೆ. ಅವನ ಚಿಕ್ಕಂದಿನಿಂದಲೇ ದೂರವಾಗಿದ್ದಾನೆ. ಅವನನ್ನು ಹೇಗಾದರೂ ಮಾಡಿ ಹುಡುಕಬೇಕು. ಚಿಕ್ಕ ವಯಸ್ಸಿನಲ್ಲಿ ತಂದೆ ತಾಯಿಯನ್ನು ಕಳೆದುಕೊಂಡಿರುವ ನನಗೆ ನನ್ನ ತಮ್ಮ ಸಿಕ್ಕರೆ ಆಸರೆಯಂತೆ ನನಗೆ ನಿನಗೂ ಬೆಂಬಲವಾಗಿ ಇರುತ್ತಾನೆ ಅಲ್ಲವೇ? ಚಿಕ್ಕಂದಿನಲ್ಲಿ ನಿಮ್ಮ ತಮ್ಮ ನಿಮ್ಮಿಂದ ಯಾಕೆ ದೂರವಾಗಿ ಹೋದ? ಗೀತಾ, ನಮ್ಮ ತಂದೆ ಒಬ್ಬ ದೊಡ್ಡ ರೈತಾಪಿ. ನಮ್ಮ ಆಸ್ತಿಗೆ ಆಸೆ ಪಟ್ಟ ಕಳ್ಳ ಕದೀಮರು ನಮ್ಮ ತಂದೆ ತಾಯಿಯನ್ನು ಕೊಲೆ ಮಾಡಿ ನಮ್ಮ ತಮ್ಮನನ್ನು ಹೊತ್ತುಕೊಂಡು ಹೋಗಿದ್ದಾರೆ. ಅವನು ಸಿಗುವ ತನಕ ಈ ಜೀವಕ್ಕೆ ನೆಮ್ಮದಿ ಇಲ್ಲ. ಈ ವಿಚಾರದಲ್ಲಿ ನೀನು ಕೂಡ ನನಗೆ ಸಹಾಯ ಮಾಡಬೇಕು. ಖಂಡಿತವಾಗಿಯೂ ನಾನು ನಿಮ್ಮೊಂದಿಗೆ ಇರುತ್ತೇನೆ ನನ್ನ ಪ್ರಿಯತಮ. ಬನ್ನಿ, ಈ ಸುಂದರವಾಗಿರುವ ಸಮಯದಲ್ಲಿ ನಾವಿಬ್ಬರು ನಮ್ಮ ಪ್ರೇಮದಲ್ಲಿ ಮೈ ಬೆರೆತು ಹೋಗೋಣ. ಹಣ್ಣಿಗೆ
ಮಧುರ ಹೆಣ್ಣಿಗೆ ಅಂದ ಮಂದಾರ ಮಲ್ಲಿಗೆ ಮಧುರ ಹೆಣ್ಣಿಗೆ ಅಂದ ಮಂದಾರ ಮಲ್ಲಿಗೆ ಗೀತಾ, ನಿನ್ನ ಹತ್ತಿರ ಒಂದು ಮಾತು ಹೇಳಲೆ. ಬಹಳ ದಿನಗಳಿಂದ ಈ ನನ್ನ ಕೈಯಲ್ಲಿ ಏನಾದರೂ ಒಂದು ಉಡುಗೊರೆಯನ್ನು ಕಾಣಿಕೆಯಾಗಿ ಪಡೆಯಬೇಕೆನ್ನುವ ಆಸೆ ನನಗೆ ತುಂಬಾಗಿದೆ. ನನಗಾಗಿ ಏನಾದರೂ ಒಂದು ಸಣ್ಣ ಕಾಣಿಕೆ ನನಗೋಸ್ಕರ ತಂದುಕೊಡುವೆಯಾ? ನೋಡಿ, ನಿಮ್ಮ ಸಲುವಾಗಿ ನಾನು ನನ್ನ ಪ್ರಾಣವನ್ನೇ ಕಾಣಿಕೆಯಾಗಿ ಕೊಡ್ತೀನಿ ಅಂದ ಮೇಲೆ ಇದಕ್ಕಿಂತ ಹೆಚ್ಚಿನದು ನಿಮಗಾಗಿ ಏನ್ ಕೊಡ್ಲಿ ಮೋಹನ್? ಗೀತಾ, ನನಗೆ ಬೆಳ್ಳಿ ಬಂಗಾರದ ಮೇಲೆ ಅಪೇಕ್ಷೆ ಇಲ್ಲ ಕಣೆ. ನೀನು 10 ರೂಪಾಯಿಯ ದಾರ ತೆಗೆದುಕೊಂಡು ಬಂದರು, ಈ ನನ್ನ ಕೈಗಾದರೂ ಇಲ್ಲ ಈ ನನ್ನ ಕರುಳಿಗಾದರೂ ಸಂತೋಷದಿಂದ ಕಟ್ಟಿಕೊಂಡು ಊರಲ್ಲಿ ಮೆರೆದಾಡುತ್ತೇನೆ. ನನಗೋಸ್ಕರ ಮುಂದಿನ ಭೇಟಿಯಲ್ಲಿ ತಂದು ಕೊಡುವೆಯಾ? ಖಂಡಿತವಾಗಿಯೂ ತಂದುಕೊಡ್ತೀನಿ ಮೋಹನ್. ಓಕೆ, ಬಾಯ್ ಬಾಯ್. ಜೊತೆಯಲ್ಲೇ ಹೋಗೋಣ ಬಾ ಗೀತಾ. ಬನ್ನಿ ಮೋಹನ್.
ತೊಡೆತಕ್ಕಿ ಪಾರೋ ಬುತ್ತಿ ಕಟ್ಕಿದ್ರೆ ಹಂಗೆ ಸಿಡಿಜಾರೋ ಉಳಿಯೋ ಹಾಕಿ ಮುಂದೆ ನಿಲ್ಲೋರು ಯಾರೋ ಈ ಕಲಿಗದ ಕ್ರಾಂತಿಗಕ್ಕೆ ನಾನು ಯಾರು ಎನ್ನುವುದು ಈ ನಾಡಿಗೆ ಗೊತ್ತಿಲ್ಲ. ನಿಮ್ಮಿಬ್ಬರ ಅಣ್ಣ ತಮ್ಮಂದರ ನಡುವೆ
ಗರುಡನನ್ನು ಆ ಮೋಹನ ತಮ್ಮನಾದ ಗರುಡನನ್ನು ನನ್ನ ಕಡೆಗೆ ಸೆಳೆದುಕೊಂಡು ನಿನ್ನ ತಮ್ಮನು ನನ್ನ ಬೆಲ್ಲದ ಮಾಯಲೋಕದಲ್ಲಿ ಬಡ ಬಿಕಾರಿದ ಮೋಹನ ನಿನ್ನ ತಮ್ಮನಿಂದಲೇ ನಿನಗೆ ಮರಣದ ಮೂರ್ತವನ್ನು ಎಳೆದು ಹೋದರೆ ಈ ಕಥೆಯ ಮುಂಭಾಗದಲ್ಲಿ ನೋಡು ಆ ನಡೆಸುವ ಶಕುನಿಯ ಆಟ ಈ ಕ್ಷಣದಿಂದ ಕುರುಕ್ಷೇತ್ರದ ನಾಟಕದಲ್ಲಿ ಇಷ್ಟು ಹೊತ್ತಾದರೂ ನನ್ನ ಎಡಗೈ ಬಂಟನಾದ ನಾಗ ಇನ್ನು ಬರಲಿಲ್ಲ. ವೈ ನಾಗ, ನಾಗ, ನಮ್ಮ ಮನೆಯಲ್ಲಿ ಆ ಗರಡಿ ಏನು ಮಾಡುತ್ತಾನೆ? ಅವನಿಗೆ ನಮ್ಮ ಮನೆಗೆ ಅವನೇ ಮಹಾರಾಜ, ಹೆಂಗರು ಲಾಕಂತ ಅರಸನಂತ ಕುಳಿತುಕೊಂಡ. ಅವನು ಯಾವ ಹುಡುಗಿ ನೋಡಿದ್ರೆ ಬಾಯಾಗಿರೋ ಜಲ್ಲನೆಲ್ಲ ಸುರಿಸ್ತಾನೆ ನೋಡ್ರಿ. ಲೇ ನಾಗ, ನೀನು ಅವನ ಜೊತೆಯಲ್ಲಿದ್ದು ಪ್ರತಿದಿನ ಪಾಲ ಮಾಡಿ ಅವನ ಎಲ್ಲಿಗೆ ಹೋಗುತ್ತಾನೆಂದು ಪಾಲ ಮಾಡಿ ನನಗೆ ತಿಳಿಸಿಕೊಡಬೇಕು. ತಿಳಿಯುತ್ತೆ ನಾಗ? ನನಗೆ ಈ ತಿಂಗಳಿಂದ ಸಂಬಳ ಜಾಸ್ತಿ ಮಾಡ್ಬೇಕು ನೋಡ್ರಿ. ಲೇ ನಾಗ,
ನಿನಗೆ ಮದುವೆ ಆಗ ಆಸೆಯೇನು? ಯಾವನ ಮೊದಲಿಗೆ ಮದುವೆ ಆಗೋ ಸಿರಕ್ಕಿದ್ದಾನೆ ಅದ್ರಾಗ ನನ್ನ ಜೀವ ತುರುಕ್ಕಂತ ಇದ್ರೆ ದಣರ ಅದಕ್ಕೆ ಈ ತಿಂಗಳಿಂದ ಸಂಬಳ ಜಾಸ್ತಿ ಮಾಡಂತ ಕೇಳಿ ನೋಡ್ಗೆ. ಆಯ್ತು, ಕೊಡುತ್ತೇನೆ ನಾಗ. ನಾನು ಒಪ್ಪಿಸ ಕೆಲಸವನ್ನು ನಿಯತ್ತಾಗಿ ಮಾಡಬೇಕು, ತಿಳಿಯಿತ ನಾಗ. ಆದ್ರೆ ದಣರ ನಾನು ಬರ್ತೀನ. ಅವನು ಗರಡಿ ಮೋಡ ಪಕ್ಷಿ ತರ ಆಡ್ತಾನ. ನನ್ನ ಹತ್ರ ಹೋಗಿ ಇರ್ತೇನ. ಬರ್ತೀನಿ ದಣರ. ಲೇ ನಿಲ್ಲು ನಾಗ. ನನ್ನ ತಮ್ಮನ ಕಡೆಗೆ ಕೂಡ ಗಮನ ಕೊಡು ನಾಗ, ತಿಳಿಯುತ್ತೆ, ಹೋಗು. ಆಯ್ತು ದಣರ, ನಾನು ಬರ್ತೀನಿ. ಹೋಗು ನಾಗ, ಹೋಗು. ಆ ಗರುಡ ಕುತಂತ್ರ ಅಲ್ಲ, ನನ್ನ ಅಂಗವಾಗಿ ಬಳಸಿಕೊಂಡು ಈ ಪವಿತ್ರ ಪ್ರೇಮ ಕಥೆಯಲ್ಲಿ ನಾನು ದೊಡ್ಡ ಸೂತ್ರಧಾರ. ಹೇ ಭಗವಾನ್, ಹರೇ ಭಗವಾನ್. ಮುಂದಿದ್ದು ತಮ್ಮದಕ್ಕೂ ಒಮ್ಮೆ ಆದವರು ಭೇಟಿ ನೀಡಿ. ಹೇ ಸೌಂದರ್ಯ, ಹೇ ರಂಗಿ ಸೌಂದರ್ಯ, ನಾಟಿ ಹಚ್ಚ. ಈ ಬೋರ ಮುಲ್ಲಗು ಆ ರಂಗಿತಕ್ಕೂ ಪ್ಯಾರ್ಗೆ ರಂಗಿ ಪ್ಯಾರ್ಗೆ. ಅಪ್ಪ ಭಗವಂತ ಹೇಗಾದ್ರೂ ಮಾಡಿ ಈ ಬೋರಾ ಜೋಡಿಗೆ ಆ ರಂಗಿಗೂ ಕಾಣಕೋ ಹಲ್ಲ ತಮ್ಮ ಅಡ್ಡಾಡಿ. ಏನಮ್ಮ ಏನು ಮರಿಯ ಪಾಣಿಸಪ್ಪ? ನೋಡು, ಹೂವಿನ ಬಾಳದಂತೆ ಯಾರಿಗೂ ಕಾಡದಂತೆ ಹಾಡಿದ ಸಾಲಿನಲ್ಲಿ ಉಳುವ ಪ್ರಾಣದಂತೆ ಶಿಥಿಲವಾಗಿ ನೀನು ಬಂದೆ. ನೀ ಬಂದ ಮೇಲೆ ಬಾಕಿ ಮಾತೇನು? ನಿನ್ನ ಕಣ್ಣೇಟಿಗಿಂತ ನಿನ್ನ ಕಣ್ಣೇಟು ಜೋರಾಗಿ ಗಡಗಡ ನಡಲಿ ಐಶ್ವರ್ಯ. ನನ್ನ ಎಲೆಯೆಲ್ಲ ಡವಡವ ಡವಡವ ಡವಡವ. ಹೇ ಹುಡುಗ ಹಿಂಗೆ ಮಾಡ್ತೀಯ ದಿಮಕ, ಹೇ ಹುಡುಗ ಹಿಂಗೆ ಮಾಡ್ತೀಯ ದಿಮಕ, ಪ್ರೀತಿ ಪಟ್ಟನೆ ಕೊಟ್ಟಿಮ್ಮ ಹೆಟ್ಟಿಗಿರ್ಬಿಲ್ಲ ನನ್ನಿದೆ ಜೋಡಿ ಆಗೋಣವ. ಕಣ್ಣಿಂದ ನೀ ಬಾಣ ಬೀಸಿದಾಗ ಆ ಬಾಣ ಎದೆಯಲ್ಲಿ ನಾಟಿದಾಗ ನೋವು ಬಾರದೆ ಬೇಗ ಬಂದಿತು, ಏಕೆ ನಾಗಾದೆ ಬೇಗ ಬಾರೆ. ಆರಾಮಿದ್ಯೇನು? ನೀ ಬಿಡು, ಫುಲ್ ಹರಾಮು. ಮೊದ್ಲೇ ಹೈಟು ವೇಟು ಬೇರೆ ಭಾರಿ ಐತಿ. ನಿನ್ನೆಲ್ಲ ಕಂಡಿದ್ದೀನಿ.
ನೋಡಿದ್ರ ನಂಗೆ ಗೊತ್ತಾಗ್ತೈತಿ ನಿಂದಿಯಲ್ಲ. ನಾನೇನೋ ನಿಂದ ತಮಾಷೆ ಹೇಳಿದೆ. ಇವಾಗ ಬನ್ನಿ ಏ ಮರಿಯ ಅಲ್ಲ ಕಣ, ಅರ್ಧ ತೆಲುಗು ಅರ್ಧ ಕನ್ನಡ ಮತ್ ಮಾತಾಡಕತ್ತಿಯಲ್ಲ, ಎಲ್ಲ ಮಿಕ್ಸ್ ಮಾಡಿ ಮಾತಾಡಿದ್ರ ನನಗೆ ಹಂಗ ಬರ್ತೈತಿ ನೋಡು. ಏ ರಂಗಿ, ಚಿಕ್ಕವನಿದ್ದಾಗ ಮುಸ್ಲಿಮ್ಸ್ ಹುಡುಗನ ಜೊತೆ ಕಾಲ ಕಳ್ಕೊಂಡು ಈ ತರ ಮಾತಾಡ್ತಾ ಕಲ್ತಿರ್ತಾನಲ್ಲಿ. ರಿಯಲಿ ನಿಜ ಏನು? ಅಲ್ಲ ಮರಿಯ, ನೀನ್ ಹಿಂಗ ಅರ್ಧ ಮುಸ್ಲಿಂ ಅರ್ಧ ಕನ್ನಡ ಅರ್ಧ ತೆಲುಗೆಲ್ಲ ಮಾತಾಡಿದ್ರ ನನ್ ಮೈಯ ಒಳಗಿಂದ ಎದ್ದು ಬರ್ತೈತಿ. ಬೇರೆ ತಿಳ್ಕೊಬಿಡ್ರಿ ಸೀಟು. ನೀನ್ ಕರೆಕ್ಟ್ ಆಗ ಹಿಂದಿ ಮಾತಾಡಂಗಿರ ಮಾತಾಡು, ಇಲ್ಲ ಕನ್ನಡ ಮಾತಾಡಂಗಿರ ಮಾತಾಡು, ಇಲ್ಲ ಅಂದ್ರೆ ಓಡಿಸ್ತೀನಿ ನಮ್ ಚಿತ್ರದುರ್ಗದಿಂದ ನಿಮ್ಮೂರಿಗೆ. ಈಗ ನನ್ ಜೊತೆ ಇದೆಯಲ್ಲ, ಕನ್ನಡ ಒಂದು ಸರಿಯಾಗಿ ಹೇಳ್ಕೊಡಲ್ಲ. ಹೇಳ್ಕೊಡ್ಬೇಕು. ನಾನ್ ನಿನಗೆ ಚಂದ ಹೇಳ್ಕೊಡ್ತೀನಿ, ಆದ್ರೆ ನೀ ನನಗೆ ಅದು ಕಲಿಸ್ಕೊಡ್ಬೇಕು. ನಾನ್ ನಿನಗೆ ಪ್ರೇಮ ಪಾಠ ಕಲಿಸಿದಲ್ಲ, ಪ್ರೇಮ ಪಾಠನ. ರಿಯಲಿ? ನಿಮ್ಮ ಅವ್ವ ನನಗೂ ನಿಮ್ಮವನಿಗೂ ನಮ್ಮವ್ವ ಒಳ ಮಕ್ಕಟ್ಟೈತಿ. ಎದ್ ಬಂದ್ರ ನೀನು ಹಾಕ ಜಡಿಯೋದ್ ಮಗನ. ಎಬರಿಸಂಬ ಇಬ್ಬರಿಗೂ ಕಲಿಸ್ತೀನಿ. ಮತ್ತೆ ನನ್ನನ್ ಕಳ್ಸಿದಾಗ ನಮ್ಮವ್ವ ಕಳ್ಸಿದ್ರ ನಮ್ಮವ್ವ ಮೊದ್ಲ ಘಾಟಿ ದ್ರಾಕ್ಷಣಿ ಅದಳ ಹಾಕೊಂಡ್ ನಿನಗ್ ಹೊಡೆದ್ರಂದ್ರ ನಮ್ಮ ಕಡೆ ಹುಡುಗಿಗೆ ಫ್ರೀ ಕಟ್ಟೆ, ಅವ್ವ ಫ್ರೀ. ಹುಡುಗಿ ಕೊಟ್ರೆ ಅವ್ವ ಫ್ರೀ. ನಮ್ ಕಡೆ ಅಲ್ಲ, ನಾನ್ ಸಿಕ್ಕಿದ್ರ ಅವ್ವ ಓದಿ, ಅವ್ವ ಸಿಕ್ಕಿದ್ರ ನಂದು ಓದಿ, ಹಂಗಿರುತ್ತೆ ನಮ್ ಕಡೆ. ಅಲ್ಲ ಅದ್ ಎಂತ ಪ್ರೀತಿ ಪಟ್ಟ ಅದು ಯಾವ್ದು ಹೇಳ್ ಸ್ವಲ್ಪ ಬಿಡಿಸಿ. ಎಲ್ಲ ಕಣ್ಕೊಂಡ್ ಬಿಡ್ಕೊಂಡ್ ನೋಡಕತ್ತಾರ ಇವ್ರು. ಕಣ್ಣ ನೋಡಿ ಹೆಂಗ ಕಲಿಸ್ತೀನಿ ತಡೆಯಲ್ಲಿ. ಅಷ್ಟೊಂದು ಅವಸರ ಯಾಕೆ ಮಾಡ್ತೀವಿ? ಅದು ಯಾವ್ದು ಹೇಳು? ನನಗೆ ಅಷ್ಟಕ್ಕೊಂದು ತಡ್ಕೊಳ್ಳೋಷ್ಟು ಪೇಷನ್ಸ್ ಇಲ್ಲ. ನಮ್ದು ಭಾರಿ ಅವಸರ ಐತಿ. ಮೊದ್ಲ ಚಿತ್ರದುರ್ಗ ಚೆಲುವಿ, ನಿಮ್ಮೂರಿಗೆ ಬರೀ ಬಂದಿನ ಆಗ್ತೈತಿ. ನೀನ್ ನೋಡಿದ್ರ ಮೊದ್ಲೇ ಜೋಲ್ ಸುರ್ಸುವ. ಹೇಳ್ಬತ್ತದ ಯಾವ ಪ್ರೀತಿ ಪಾಠ? ನನ್ನಂತ ಪುಣ್ಯವಂತ ಈ ರುದ್ರಮ್ನೊಳಗೆ ಯಾರು ಇಲ್ಲ ನೋಡ್ರಿ. ಇವನಂತ ಜೋಲ್ ಸುರ್ಸೋರ್ ಅದ್ರ ಚಮತ್ಕಾರ ಈ ಅಮ್ಮನಿಗೆ ಗೊತ್ತಿಲ್ಲ ಅನಿಸ್ತದೆ. ಎಂತ ಚಮತ್ಕಾರ ಮರಿ ಅದು. ನಾನು ಕಲಿಸುವಾಗ ಇಲ್ಲ ಓಡಿ ಹೋಗ್ತಾಳೋ, ರಿಯಲಿ? ಇಲ್ಲ ಕಿರಿಚು ಅಂತಾಳೋ ನೋಡ್ಬೇಕು. ವಾ ಅಲ್ಲ ಮರಿಯ, ಯಾಕೆ ಹಿಂಗ ಹುಡುಗಿಯರ್ ನೋಡ್ಕೊಂಡು ಒಬ್ಬೊಬ್ಬರೇ ಮಾತಾಡ್ಕೊಂಡು ಸುಮ್ಮನೆ ನಿಂತಿಯಲ್ಲ? ಏನಾಯ್ತು? ಯಾಕಂದ್ರೆ ನಾನೇ ಸುಮ್ಮನೆ ನಿಂತಿಲ್ಲ ಕಡಲೆ. ನಾಟಕ ಬೇಕಾಗ ಮುಖ್ಯವಾಗಿ ಸ್ಟಡಿ ಮಾಡ್ಕೊಂತೀನಿ. ಸ್ಟಡಿ ಮಾಡ್ತೀನಿ ಅಂತ ಯಾಕೆ ಮುಳಿತಿ? ಅಲ್ಲ ನಿಂತು ಹೇಳಿದ್ರೆ ಎಲ್ಲರಿಗೂ ಕಾರ್ಯಗಳೇ ಅಸ್ತ್ರನ, ಸಂಜೀವನ ಅಸ್ತ್ರನ. ಅದರಿಂದಲೇ ಈ ಹಳ್ಳಿ, ಈ ನಾಡು, ಈ ಪ್ರಪಂಚ ಈಟೊಂದು ಬೆಳ್ಕೊಂಡಿರೋದು. ಹೌದೇನು? ನನಗೆ ಗೊತ್ತಾ ಇದ್ದಿದ್ದಿಲ್ಲ ಒಬ್ರು. ಇಲ್ಲಿ ನೋಡಿದ್ರೆ ಎಷ್ಟು ಮಂದಿ ಇದಾರೆ, ನೀನ್ ನೋಡಿದ್ರೆ ಸ್ಟಡಿ ಮಾಡ್ತೀನಿ ಅಲ್ಲ. ಅದೆಂತ ಸ್ಟಡಿ ಮಾಡೋದು ನೀನು? ತೋರಿಸ್ತೀನಿ ತಡಿ. ನನಗೆ ಈಟೊಂದು ಹಾವ್ತ್ರ ಯಾಕೆ ಮಾಡ್ತೀಯಾ? ತೋರ್ಸು ಮತ್ತ. ಎಲ್ಲೇ ತೋರ್ಸ್ ಮತ್ತೆ. ನಾನು ಕೂಡ ಇವತ್ತು ನಿನಗೆ ತೋರಿಸ್ಬೇಕಂತ ರೆಡಿಯಾಗಿ ಬಂದಿನಿ. ರೆಡಿಯಾಗಿ ಬಂದಿದಿ? ಹಂಗಂದ್ರ ನೀನ್ ಪ್ರೀತಿ ಪಟ್ಟ ನಿನಗೆ ನೋಡಿಸ್ತೀನಿ ತಡೆಯಲೆ. ಹಂಗಂದ್ರ ನೀನ್ ಪ್ರೀತಿ ಪಟ್ಟ ನೋಡ್ಲೇಬೇಕು. ಎಲ್ಲೈತಿ ನೀನು ಬಿಚ್ಚಿ ತೋರ್ಸು ಮತ್ತೆ. ನೀನ್ ಈಟೊಂದು ಹಾವ್ತ್ರ ಮಾಡ್ತೀಯ ಅಂದ್ರೆ, ನೀನ್ ಈಟೊಂದು ಹಾವ್ತ್ರ ಮಾಡ್ತೀಯ ಅಂದ್ರೆ ನಿನಗೆ ಇವತ್ತು ನಾನು ಪ್ರೇಮ ಪಾಠನ ಕಲಿಸ್ಲೇಬೇಕು. ಇವ್ರು ಬರೀ ಮಾತಾಡೋದು, ಒಂದು ಪ್ರೀತಿ ಪಟ್ಟ ಇಲ್ಲ, ಏನಿಲ್ಲ, ಎಂತ ಬೀಚ ತೋರಿಸಿಲ್ಲ, ಏನಿಲ್ಲ. ಲವ್ ಲಿಂಗರಾಜಣ್ಣ, ಇಲ್ಲ ಕುಂತಿರೋ ಮಂದಿಗೆ ಎತ್ತೆತ್ತು ಕುಡಿಬೇಕು ನೋಡು. ಅಂತ ರೋಮಾಂಟಿಕ್ ಮ್ಯೂಸಿಕ್ ನಾ ಸೆಟ್ ಮಾಡಿ ಬಿಡು. ನಮ್ಮ ಅಣ್ಣನ ಬಗ್ಗೆ ನೀ ತಪ್ಪು ತಿಳ್ಕೊತಿ. ನಮ್ಮ ಅಣ್ಣ ಅಂದ್ರೆ ಕ್ರೇಜಿ ಸ್ಟಾರ್ ಇದ್ದಾಗ ಹೊರೆಯ ಹೊಡಿಯೋಣ. ಹಂಗಂದ್ರೆ ಇವನ ನಾನ ನೀವ ನೋಡಬೇಡ ಹೊಡಿಯತ್ತ. ಹುಡುಗಂಗ್ ಭಯ ಬರಿ ಆಗುತ್ತದ ನೋಡ್ರಿ ನಾನು ಅನ್ಕೊಂಡ್ರ. ಅದಕ್ಕ ಮತ್ತೆ ಹುಡುಗಿಯರಿಂದನ ಮೋಡಿ ಆಗದು ಅಂತ ಹೇಳೋದು. ಭಯ ಪಡ್ಕೋಬೇಡ. ನಿಮ್ ಹೆಂಡತಿ ಎಲ್ಲಿದಾಳ ನೋಡೋ ಸುಮ್ಕಿರ. ಆಮೇಲೆ ಎಲ್ಲಿದಾಳೆಪ್ಪ ನಿಮ್ ಹುಡುಗಿ? ಇಲ್ಲೇನು? ನೀನೇ ನಮ್ಮ ಹುಡುಗಿ ಇನ್ಯಾರಿದ್ದಾರೆ ಇಲ್ಲಿ? ಶಿವ ಬಂದು 2 ತಾಸಿಗೆ ಅವಳು ಹುಡುಗಿ ಪಡಿಗೆ ಅಂತಿದೆ ಮರಿಯ. ಹೆಂಗೈತಿ ಮೈಯಾಗ? 2 ತಾಸಲ್ಲ. ನೀನ್ ಬೆಳಿಗ್ಗೆ ಹೋದ್ರೆ ನೀನೇ ನಮ್ಮ ಹುಡುಗಿ. ಫೋನ್ ನಂಬರ್ ತಗೊಂಡು ದಿನ ಫೋನ್ ಮಾಡು. ಬೆಳಗ್ವರೆಗೆ ಅಷ್ಟೇ ಹುಡುಗಿನ ಏನ ಪರ್ಮನೆಂಟ್ ಹುಡುಗಿನ? ಪರ್ಮನೆಂಟ್ ಹುಡುಗಿ ನೀನೇ. ನಿಮ್ ಹೆಂಡತಿ ಇರ್ತ ಸುಮ್ಮನೆ ಮರಿ. ಆಮೇಲೆ ನಾನು ಹಾಕಣ ಐತಲ್ಲ ಕಡೆ ಕಡೆ ಮಾಡ್ಬಿಡ್ತಾಳ. ನೀನ್ ಬೇಗ ದೊಡ್ಡಾಗ ನಾನು ನಿನ್ನೆ ಮದುವೆ ಆಗ್ಬೇಕು. ಅರೆ ಮರಿಯ, ನಾನು ಹುಟ್ಟು ಮತ್ತೆ 15 ವರ್ಷ ಆಯ್ತು ಕಣ ಮರಿಯ. ನೀನ್ ಏನ್ ದೊಡ್ಡೋಳು ಅಂತ ಹೇಳ್ತಿ? ಇವಂದು ತರ್ಕೊಂಡು ಒಂದು ಸ್ವಲ್ಪ ಕಾಯಪ್ಪ. ಎದ್ ಬಿಟ್ಟದ್ ಏನ್ ಮಾಡೋಣ?
ನಿಲ್ಲಿಸ್ಕೊಂಬರಿಯ ಏನದು ಎದಿರೋದು ಚಳಿ ಬೇರೆ. ಚಳಿ ಬಿಸಿ ಮಾಡ್ತೀನಿ ತಡ್ಕೋ ತಡ್ಕೋ ಬೇಗ ಬಿಸಿ ಮಾಡ್ಬೇಕೇನು ಅದು ಸ್ವಲ್ಪ ಟಚಿಂಗ್ ಹಾಕೋದ್ ಬೇಡ ಅಂತೀರಿ ನೀವು ಸ್ವಲ್ಪ ಸಮಾಧಾನ ಇರಲಿ ಇವನಿಗೂ ಅಷ್ಟು ಅರ್ಜೆಂಟ್ ಅದ್ರ ನಿಮಗೂ ಅಷ್ಟು ಅರ್ಜೆಂಟ್ ಏನು ನಮ್ಮ ನೋಡಿ ಅವ್ರು ಎದುರಿಸಿಬಿಟ್ರೆ ಎಲ್ಲ ಮಾಡೋರು ನೀವು ಬಾರಿ ನಾಳೆ ಬೇರೆ ಭಾನುವಾರ ಹಂಗ ಭಾನುವಾರ ಊಟ ಮಾಡ್ಕೊಂಡ್ ಬಂದ್ರೆ ಇನ್ನೂ ಚೆನ್ನಾಗಿರ್ತಿತ್ತು ಆದ್ರೆ ಇವತ್ತು ಶನಿವಾರ ಏನ್ ಮಾಡೋಣ
ಕಲಿಸಿದ ಪ್ರೇಮ ಪಾಠ ನಿನ್ಗೆ ನಿನಗೆ ಇನ್ನೊಂದು ಸಲ ಬೇಕು ಅಂದ್ರೆ ನೀನ್ ಹಂಗೆ ಕಣ್ಣು ಮುಚ್ಕ ನಿನ್ನ ಮನದಲ್ಲಿ ಹಂಗೆ ಪ್ರತ್ಯಕ್ಷ ಆಗ್ಬಿಡ್ತೀನಿ. ಬೇಡಪ್ಪ, ಇಲ್ಲಿಗೆ ಸಾಕಾಗ್ತೀನಿ, ಮುಂದೆ ಬೇಡ. ಬಾಯ್ ಬಾಯ್, ನಾನಿನ್ನು ಬರ್ಲಾ. ಮತ್ ನಾನು ಹೋಗಿನಂತ ಮತ್ತೆ ಇಲ್ಲಿ ಗಟ್ಟೆ ಪುಕ್ಕಂತಾನ ಸಾಕಾಡ್ಕಂತ ಮತ್ ಅವನ ಜೊತೆ ಹೋಗಿ ಹುಷಾರು. ಅಲ್ಲ, ನೀನಾದ್ರೂ ಎಷ್ಟು ಬೆಳಗ್ಗೆ ಅವನ ನೋಡಿ ಎಷ್ಟು ಕರ್ರ ಬಸಡಿ ಆಗಲ್ಲ. ಅವ್ನ್ ಕೆಳಗಂತ ನಾನು ಏನ್ ಮಾಡ್ಲಿ ಅಪ್ಪ? ಅವ್ನ್ ಕೆಳಗಂತ ಹಂಗೆ ಕರ್ಗೈತೆ. ನಾ ಬರ್ತೀನಿ. ಬೇಡಪ್ಪ. ಅಲ್ಲ, ಇವನಿ ಎಂತ ಪ್ರೀತಿ ಪಾಠ ಕಲ್ಸ್ಕೊಟ್ಟಾನೆ. ಪ್ರೀತಿ ಪಾಠ ಕಲ್ಸ್ಕೊಡ್ತೀನಿ ಅಂತ ಬಿಲ್ಡಪ್ ಕೊಟ್ಟು ಮತ್ತ ಅವನಿಗೆ ಹಾಡಕ್ಕೂ ಬಂದಿಲ್ಲ, ಕುಣಿಯಕ್ಕೂ ಬಂದಿಲ್ಲ. ಎಂತ ಕಲ್ಸ್ಕೊಟ್ಟ ಏನೋ ಮಾರಯ್ಯ, ದೇವ್ರೇ ಗೊತ್ತು. ರಂಗಿ ನಿನ್ ಮೇಲ್ ಮನಸ್ಸೈತೆ ನಿಜವಾಗ್ಲೂ ಇವಾಗಲೂ ಕಣ ನೀನಂದ್ರ ಪ್ರಾಣ ಕಣ ನಿನ್ ಮುಖ ನೋಡಿದ್ರೆ ನಾಯಿ ಕೂಡ ಓಡೋಗುತ್ತೆ. ನನಗಿನ ಅಂಥದ್ರಲ್ಲಿ ನೀನು ನನ್ನಂತ ಚೆಲುವೆ ನನ್ ಪ್ರೀತಿ ಮಾಡ್ತೀನಿ ಅಂತೀಯಲ್ಲ, ಎಷ್ಟು ಮಟ್ಟಿಗೆ ಇರ್ಬೋದು ಅಂತೀನಿ ನಾನು ನಿನ್ನ. ಬೇಕಾದ್ರೆ ಟೆಸ್ಟ್ ಮಾಡಿ ನೋಡಬೇಡ ಬಾರೆ. ನಿನ್ ಬಾಡಿ ಪಾರ್ಸಲ್ ಒಂದು ಮುಟ್ಟಿದ್ರು ಒಂದು ಸರಿ, ನಾವೆಲ್ಲ ಒಣಗಿರೋ ಬಾಡಿ ಪಾರ್ಸಲ್. ಲೇ ರಂಗಿ, ಸೊಬಗಿನ ರಂಗಿ, ನೀನು ನಡಿ ರಸ್ತಲ್ಲಿ ನಿಂತ್ಕೊಂಡು ಏನು ಮಾಡ್ತೀಯ ರಂಗಿ? ಇಲ್ಲಿ ಯಾವಾದ್ರೂ ಒಂದು ಚಂದ ಹುಡುಗರು ಇದಾರ ಅಂತ ನೋಡಕ್ ಬಂದೆ. ಇನ್ ನೋಡಿದ್ರೆ ಯಾವ ಒಂದು ಚಂದ ಹುಡುಗರು ಇಲ್ಲ. ನಮ್ ಚಿತ್ರದುರ್ಗದಿಂದ ಇಲ್ಲಿ ಬಂದು ಇವೆಲ್ಲ ಕರ್ರ ಕಪಾಟ ಆಗ್ಬಿಟ್ಟವ. ಎಂತವನು ಬೇಕು ನಿನಗೆ? ತಿಬ್ಬ ಸುಂದರಾಗಿದೆ ನೀನು. ನನಗೆ ಒಳ್ಳೆ ಸ್ವರ್ಗ ಲೋಕದಿಂದ ಇರ್ಬಂದ ಚೆಲುವ ಬೇಕಿತ್ತು. ಅಂತ ಚೆಲುವ ಯಾರಿಲ್ಲ. ಅದಕ್ಕೂ ಸ್ವಲ್ಪ ಗಾಳಿ ತಗೋಣ ಅಂತ ನಿಂತಿದ್ದ ನೋಡು. ವಾತಾವರಣ ಬಾರಿ ಚಲೋ ಆಯ್ತು. ಇವೆಲ್ಲ ಕಣ್ಕೊಂಡ್ ಬಿಡ್ಕೊಂಡು ಹೋಗ್ಲಕತ್ತಿಲ್ವಾ? ಆ ಕಣ್ಮುಂದೆ ಇನ್ನೂ ಉರ್ಸಕ್ ಹಂಗ ನಿಂತಿದ್ದು. ನೀ ಚೆನ್ನಾಗಿದೀಯ, ಚೂರು ಚೆನ್ನಾಗಿಲ್ಲ ಮರಯ್ಯ. ಹೆಂಗಿದೀಯ ನೋಡಿ ನೀನು, ನೋಡಕಪ್ಪ ಅಷ್ಟೇ ಕನ್ನಡಿ ನೋಡಿ. ಬಾಯಿಗೆ ಬೋಳ್ತೀಯ ನೀನು. ಹಾ, ನಿಂತ್ಕೊಂಡು ಸ್ವಲ್ಪ ಕಣ್ಣು ಮುಚ್ಚಿ ನೋಡಲ್ಲ, ಈ ಕಡೆ ಆ ಕಡೆ ಇಲ್ಲ, ಸುಮ್ಮನೆ ಮಾಡ್ತೀಯ. ನನಗಂತೂ ಇಲ್ಲಿ ಇದ್ದಿದ್ದು ವೇಸ್ಟ್. ಯಾಕಲೆ ಅವ್ರಾದ್ರೂ ಎಷ್ಟು ಚೆನ್ನಾಗಿದಾರೆ, ನೀ ನೋಡಿ ಅಲ್ಲಿ ಹೆಂಗಿದೀಯ. ಟೆಸ್ಟ್ ಮಾಡ್ತೀಯಾ? ಸ್ಕೆಚ್ ಮಾಡಿದ್ರೆ ಏನಿಲ್ಲ ಅಂತ ಅವಲೇ ಹೇಳ್ದಲ್ಲ. ನಿಂದ್ರಲ್ಲ, ನೀನ್ ನನ್ ಜೊತೆ ಬರ್ತೀಯ ಅಂದ್ರೆ ಎಲ್ಲಿ ಬರ್ತೀಯ ನೀನು? ಲೇ ರಂಗಿ, ಹಾ, ನಿನ್ನ ಜೊತೆ ಹಾ, ಹಿಂಗೆಂಗ್ ಮಾಡ್ಬೇಕು ಹೇಳ ನಿನ್ಗೆ? ಏನೇನ್ ಮಾಡ್ತಿ? ಏನ್ ಡಿಸೈನ್ ಮಾಡ್ಬೇಕ, ರಂಗಿ ಮಾಡ್ಬೇಕು, ಏನ್ ಮಾಡ್ಬೇಕು? ನಿನ್ ಕೈಯಾಗ ಒಂದು ಮೂಟೆನಿ ಎತ್ತಕೋಲ್ಲ ಅಂತಂದ್ರ ನೀನ್ ನನ್ನ ಏನ್ ಮಾಡ್ತಿ? ಏನ್ ಮಾಡ್ತಿ ಹೇಳ? ಈ ಹಳ್ಳಿ ಅಂದ್ರೆ ಈ ಹಳ್ಳಿ ಮಂದಿಗೆ ಹಾ, ನಾನಂದ್ರೆ ಎಷ್ಟೊಂದು ಪ್ರೀತಿ ಐತೆ ನಿನಗೆ. ಪ್ರೀತಿ ನಿನ್ ಮುಖ ನೋಡಿದ್ರೆ ನಾನು ಹುಳಕ್ಕೂ ಮನ್ಸು ಬರುವಾಗ ಅಂತ ಲೇ ಪ್ರೀತಿ ರಂಗಿ, ಮಾಡ್ಲಿ. ನಾ ಈ ಬಯಲಾಟಕ ನನ್ನೇ ಪ್ರೀತಿ ಕಡೆ ಈ ಜನ ಬಂದು ಪ್ರೀತಿ ಪ್ರೀತಿಬಾರ್ದು. ಓ ರಿಯಲಿ ಬ್ರಾಹ್ಮಣ ನೀನ್ ಅದೆಂತ ಪ್ರೀತಿ ಮಾಡ್ತೀಯೋ ಏನು ಹಂಗಂದ್ರ ಲೇ ರಂಗಿ, ಹಾ, ಸುಮ್ಮನೆ ಕಣ್ಣು ಬಿಚ್ಚಿ ನೋಡೆ, ಸುಮ್ಮನೆ ಬಾಯಿ ಬೈಕೊಳ್ಳ ನೀನು. ಹೌದೇನೋ? ಆ ಬೋರ ನಿಂಗೆ ಹೇಳ್ತಾ ಇದ್ದ ಪ್ರೀತಿ ಮಾಡ್ತೀನಿ, ಪ್ರೀತಿ ಕಲಿಸ್ಕೊಡ್ತೀನಿ ಅಂತ ಹೇಳಿ ಆ ಬಿಟ್ಟಾಸಿ ನನ್ನ ಮಗ ಅರ್ಧಂಬರ್ಧ ಎಲ್ಲೆಲ್ಲ ಮುಡ್ಕೊಂಡು ಎಲ್ಲೆಲ್ಲ ಹೋಗ ಕಲಿಸ್ತೀಯ ನನಗೂ ಗೊತ್ತಿಲ್ಲ. ನಮ್ಮ ಸುಂದರಿ ನಮ್ಮಂತ ಹುಡುಗರು ನೋಡಕ್ ಬರ್ಲೇಬೇಕು ಕಣೆ. ಸ್ವಲ್ಪ ಕೆಳಗೆ ಇಳಿಸ್ಲಿಂದು ಪ್ಯಾಂಟ್ ಪ್ಯಾಂಟ್ ಅದಕ್ಕೆ ಏನಾಗ್ತದೆ? ಆಮೇಲೆ ಎಲ್ಲ ಇಳಿಸ್ಕೊಂಡ್ರಿ ಎಲ್ಲ ಕಾಣತ್ತೀವಿ. ಕೆಳಗೆ ಇಳಿಸಿದ್ರೆ ಮಾನೆ ಬರೀತಿ ಅಂದ್ರೆ ಉಳಿದು ಇಳಿಸ್ ಕೆಳಗೆ. ಲೇ ರಂಗಿ, ಹಾ, ನೀನ್ ಜಾಸ್ತಿ ನಿಲ್ಬೇಡ ಕಣ ನೀನು. ಮಾಡಿದ್ರೆ ಬಾರೆ ಜೊತೆಲಿ ಆಡ್ಬೇಕೇನು? ನೀನ್ ಮುಸುಳಿ ನೋಡಿದ್ರೆ ನಾವೆಲ್ಲ ಅಂದ್ರೆ ಎಷ್ಟೊಂದು ಪ್ರೀತಿಯಿಂದ ನೋಡ್ತಾರಂದ್ರೆ ನನ್ನೇ ಕರ್ಕೊಂಡ್ರೆ ನೀನ್ ಯಾಕೆ ನಮ್ಮನ್ನ ಕರಿಬಾರ್ದು? ಶಿವ ಪರಮಾತ್ಮ ಆ ತರಬೇತಿ ನಮ್ಮ ಮಗ ಈ ಬಿಗ್ನಾಸಿ ನಮ್ಮ ಮಗದ ಇಬ್ಬರು ಏನ್ ಮಾಡ್ತಾರ ನಾನು ನೋಡ್ತೀನಿ. ಇನ್ನೊಬ್ಬ ಬರ್ತಾನ ಮುಂದಿನ ಸತಿ ನೋಡೋ ಅಂತಿ. ಹೌದು, ಭಾರಿ ಚಲೋ ಐತಿ ಅವನು. ಆಯ್ತು ರಂಗಿ, ಅಷ್ಟೊಂದು ಅವತ್ರ ಯಾಕೆ ಮಾಡ್ತೀಯ? ಬಾರ ನಮ್ ಜೊತೆ ಕುಡಿದು ಕುಕ್ಕಳಿಸ್ಬೇಡ. ನೋಡಿ ಸತ್ಯ. ಬಾಗಲಕೋಟೆ ಬಸ್ ಸ್ಟ್ಯಾಂಡಿನಾಗ ಸಾಲ ಗಾಡಿ ಬಿಡಿಕೆ ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ.
ಈ ದಿನ ಈ ಶಾದೇವಿಯನ್ನ ಸೇವಿಸಲು ಕಾರಣ ನನ್ನ ಪ್ರೇಯಸಿ ಕಾವ್ಯ. ನಾ ಕುಡಿಯುವ ಮತ್ತಿನ ಮತ್ತೆಲ್ಲಿ ನಾ ಏನಾದರೂ ತಪ್ಪಾಗಿ ಮಾತನಾಡಿದರೆ ಈ ಕಲಾ ಪ್ರೇಮಿಗಳಲ್ಲಿ ಕ್ಷಮೆ ಇರಲಿ. ಹೇ ದೇವ, ನೀನಾದರೂ ನೋಡಪ್ಪ, ಪ್ರೀತಿ ಪ್ರೇಮವನ್ನು ಕಳೆದುಕೊಂಡು ನೊಂದವರ ಪಾಡು. ಹೇ ಮನುಜರೇ, ನೀವಾದರೂ ಕಂಡೀರ ನನ್ನ ಮುದ್ದು ಚೆಲುವೆಯನ್ನು? ನನ್ನ ಚೆಲುವೆ ಎಲ್ಲಿದ್ದಾಳೆ, ಹೇಗಿದ್ದಾಳೆ? ನಿಮಗೆ ಸಿಕ್ಕರೆ ನನ್ನ ಹತ್ತಿರ ಕಳಿಸಿಕೊಡಿ. ನಿಮಗೆ ಕೋಟಿ ಪುಣ್ಯ ಬರುವಂತೆ ನಾ ದಯ ತೋರುವೆ. ಹೇ ಈಶ್ವರ, ನನ್ನ ಪ್ರೇಯಸಿಯನ್ನು ನನ್ನಿಂದ ಸೇರಲು ಬಿಡದೆ ಏಕೆ ಕಾಯುವೆ? ನಾನು ಈ ನಾಡಲ್ಲಿ ಬದುಕಿರುವುದು ಅಪರಾಧವೇ? ಅಪರಾಧವಾಗಿದ್ದರೆ ಈ ಕ್ಷಣದಲ್ಲಿ ನನ್ನನ್ನು ಕೊಂದು ಬಿಡು ಬಾ ದೇವ, ಬಾ. ನನ್ನ ಪ್ರೇಮದ ಮಾಯದ ಜಾಲೆಯಲ್ಲಿ ಸಿಲುಕಿಸಿ ನನ್ನ ಪ್ರೇಮದ ಕನಸನ್ನು ಸಂತೋಷದಿಂದ ಕಂಡು ನಗುವಯ ನಗು. ನೀನೇ ನಾ ಅಳುವೆ, ನೀನೇ ನಗು, ನಾನೇ ಅಳುವೆ. ಕಾವ್ಯ, ಹೋ ಕಾವ್ಯ, ಎಲ್ಲಿರುವ ನನ್ನ ಕನಸಿನ ರಾಣಿ, ಎಲ್ಲಿರುವೆ? ನೀನಿಲ್ಲದೆ ಈ ನಾಡಲ್ಲಿ ಎಲ್ಲಿ ನನ್ನ ಕಾಣ್ಮರೆ ಆಗಿರುವೆ ಕಾವ್ಯ, ಎಲ್ಲಿ ಆಗಿರುವೆ? ಆ ಮೋಡದಲ್ಲಿ ಮರೆಯಾಗಿರುವ ಜನರ ಮಧ್ಯದಲ್ಲಿ ಅಡಿಗೆ ಕುಳಿತುಕೊಂಡಿರುವ ಎಲ್ಲಿರುವ ನನ್ನ ಕನಸಿನ ರಾಣಿ, ಎಲ್ಲಿರುವೆ? ಒಬ್ಬ ಈ ಪ್ರೇಮಿಗೆ ನಿನ್ನ ಮುದ್ದು ಮುಖ ನೋಡುವ ಆಸೆ ಆಗಿದೆ. ಬೇಗ ಬಂದು ಈ ಪ್ರೇಮಿಗೆ ನಿನ್ನ ಮುದ್ದು ಮುಖ ತೋರಿಸು. ಬಾ ನನ್ನ ಗೆಳತಿ, ಬಾ ನನ್ನ ಒಳತಿ, ಬಾ ನನ್ನ ಸಂಗಾತಿ, ಬಾ. ನೀನಿಲ್ಲದೆ ಕುಡುಕನ ದೇಹಕ್ಕೆ ಊಟ ನೀರು ನಿದ್ದೆ ಇಲ್ಲದಾಗಿದೆ ಕಾವ್ಯ, ಇಲ್ಲದಾಗಿದೆ. ನೀನಿಲ್ಲದೆ ಈ ನಾಡಿನಲ್ಲಿ ನಿನ್ನ ಮುಖ ನೋಡದೆ, ನಿನ್ನ ಜೊತೆ ಮಾತಾಡದೆ ನಾ ಹೇಗೆ ಜೀವಿಸಲಿ ಬಂಗಾರ, ನಾ ಹೇಗೆ ಜೀವಿಸಲಿ? ನನ್ನ ಪ್ರೀತಿ ಆ ಶಬ್ದಗಳನ್ನು ಹೊತ್ತು ನನ್ನ ಪ್ರೇಮ ಕನಸನ್ನು ನಾನು ಸಾಗಿಸದೆ ಈ ನಾಡಿನಲ್ಲಿ ನನ್ನನ್ನು ಒಬ್ಬಂಟಿಯಾಗಿ ಬಿಟ್ಟು ಹೋಗಲು ತೀರ್ಮಾನ ಮಾಡಿರುವ. ಹೇ ಪರಮಾತ್ಮ, ನನ್ನ ಪ್ರೇಯಸಿಯನ್ನು ನನ್ನಿಂದ ಸೇರಲು ಬಿಡದೆ ಏಕೆ ಕಾಯುವೆ? ನಾನು ಈ ನಾಡಲ್ಲಿ ಬದುಕಿರುವುದು ಅಪರಾಧವೇ? ಅಪರಾಧವಾಗಿದ್ದರೆ ಈ ಕ್ಷಣದಲ್ಲಿ ನನ್ನನ್ನು ಕೊಂದು ಬಿಡು ಬಾ ದೇವ, ಬಾ. ಆದರೆ ನನ್ನ ಪ್ರೇಯಸಿಯನ್ನು ಮಾತ್ರ ನನ್ನಿಂದ ದೂರ ಮಾಡಬೇಡ ತಂದೆ, ದೂರ ಮಾಡಬೇಡ. ಅವಳಿಲ್ಲದೆ ಭೂಮಿ, ಅವಳಿಲ್ಲದ ಪಾಡು, ಅವಳಿಲ್ಲದೆ ನಾಡು ನನಗೆ ತಕ್ಕೆ ದೇವ, ನನಗೆ ತಕ್ಕೆ. ನಾನು ನಿನ್ನ ಬಳಿ ಬೇಡಿಕೊಳ್ಳುವುದೊಂದೇ ಒಂದು ಕೋರಿಕೆ. ಈ ನನ್ನ ಹಣಬರಹದಲ್ಲಿ ಇಲ್ಲದ ಆ ನನ್ನ ಪ್ರೀತಿಯ ಕಾವ್ಯ ಈ ನನ್ನ ಹೃದಯದಲ್ಲಿ ಮುಖ್ಯಾಂತರ ನೆಲೆಸುತ್ತಾಳೆ. ಅವಳನ್ನು ಹೇಗಾದರೂ ಮಾಡಿ ಈ ಬಡ ಪ್ರೇಮಿಗೆ ಹೊರವಾಗಿ ನೀಡು ತಂದೆ, ನೀಡು. ಅವಳಿಲ್ಲದೆ ಈ ಜೀವನ ನಾ ಕಳೆಯಲಾರೆ ದೇವ, ನಾ ಕಳೆಯಲಾರೆ. ನೀನು ಆ ಕಾವ್ಯ ಎಂಬ ಪ್ರೇಮ ದೇವತೆಯನ್ನು ಈ ನನ್ನ ಕಣ್ ತುಂಬ ನೋಡಿ ಎಂದು ನನಗೆ ಕಣ್ಣು ಕೊಟ್ಟು ಸೃಷ್ಟಿ ಎಂಬ ಪ್ರೇಮ ತೋರುವ ಮಹಾದೇವತೆಗೆ ಈ ನನ್ನ ಪವಿತ್ರ ಪ್ರೀತಿಯನ್ನು ನೀ ಯಾವ ದಿನ ಅರ್ಥ ಮಾಡಿಸುವ ತಂದೆ, ಅರ್ಥ ಮಾಡಿಸುವೆ. ಏನು ಈ ಹುಚ್ಚು ಕಲ್ಪನೆ ಕನಸು? ಈ ಕನಸು ನನ್ನ ಸಾಗುವುದು ಎಂದು ಆ ಭಗವಂತನಿಗೆ ಮಾತ್ರ ಗೊತ್ತು.
ಆ ಬಂಡಿ ಬಾಳ ಒಳಗ ಒಂದು ಯವ್ವಂತಲ್ಲೇ ಒಂದು ಹುಡುಗಿ ಆದ್ರೂ ಸಿಗ್ಲಿಲ್ಲ ಅಂತ ಯೋಚನೆ ಮಾಡ್ತಾ ಇದ್ದಾನೆ. ಇಂಥ ಹುಡುಗಿ ಆದ್ರೂ ಎಲ್ಲಿ ನೋಡಿದ್ರು ಸಿಗಂಗಿಲ್ಲ ಅಂತ ಯೋಚನೆ ಮಾಡ್ತಾ ಇದ್ದಾನೆ. ಯವ್ವನದ ಜೋಗದ ಗುಂಡಿನಲ್ಲಿ ಕೂಗಿ ಕೇಳಿದ್ರ ಹಂಗೆ ಓಡೋಡ್ ಬರ್ತಾವಳ ನನ್ನ ರಂಗಿ ಯಾಕೋ ಇನ್ನೂ ಬರ್ಲಿಲ್ಲ ಅಲ್ಲ ಅಂತ ಯೋಚನೆ ಮಾಡ್ತಾ ಇದ್ದಾನೆ. ಆವುದು ನಮ್ಮೂರು ಬೆಟ್ಟದ ತಪ್ಪಲದ ಅಲ್ಲ. ಆ ಮನೆ ಮುಂದೆ ರಂಗಿ ಕೂಗಿ ಕೇಳಿದ್ರೆ ಓಡೋಡ್ ಹೋಗ್ತಿದ್ದ. ಯಾಕೆ ಇನ್ನೂ ಕಾಣಿಸ್ಲಿಲ್ಲ ಅಲ್ಲ ಅಂತ ಯೋಚನೆ ಮಾಡ್ತಾ ಇದ್ದೇನೆ. ಯಾಕೋ ನನ್ನ ಪ್ರೇಮದ ರಂಗಿ ಇಷ್ಟೊತ್ತಾದ್ರೂ ಬರ್ಲಿಲ್ಲಲ್ಲ ಕೂತ್ಬಿಟ್ಟಿದೆ. ಯಾಕಲ ಹುಡುಗ ಮೈಯಾಗ ಹೆಂಗೈತಿ